ಅಂಬರೀಷ್ ಅವರು ಇಂದು ಇಲ್ಲ. ಅನಿರೀಕ್ಷಿತ ಮತ್ತು ಅಘಾತ. ನನಗೆ ವೈಯಕ್ತಿಕವಾಗಿ ತುಂಬ ದುಃಖ ಆಗಿದೆ. 30ರಿಂದ 40 ಸಿನಿಮಾಗಳು ಅವರ ಜೊತೆಯಲ್ಲಿ ಪಾತ್ರ ಮಾಡಿದೆ. ನನ್ನ ಪ್ರಾರಂಭದ ದಿನಗಳಲ್ಲಿ ಯಶಸ್ಸನ್ನು ಕಾಣುವಾಗ ಚಕ್ರವ್ಯೂಹ ಅನ್ನೋ ಚಿತ್ರದಲ್ಲಿ ಅವರ ನಾಯಕರು ಅವರಿಗೆ ಸಮಾನಾರ್ಹ ಖಳನಾಯಕನ ಪಾತ್ರವನ್ನು ಮಾಡಿ ಬೆಂತಟ್ಟಿದ್ರು. ಅವತ್ತಿನ ದಿವಸ ಒಳ್ಳೆ ನಟ ಆಗ್ತೀಯ ನೀನು, ಇನ್ನೂ ಹೆಚ್ಚು ಹೆಚ್ಚು ತೊಡಗಿಸ್ಕೋ, ಇದರಲ್ಲಿ ಕೆಲಸ ಬಿಟ್ಟು ಬಂದರೂ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ವರ್ಧಿಸಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಒಂದೇ ರೀತಿಯ ಗೆಳೆತನ ಸ್ನೇಹ ಇದೆ. ಇಬ್ಬರೂ ರಾಜಕಾರಣಕ್ಕೂ ಹೋದೋ, ಅವರಿಗಿಂತ ಮುಂಚೆ ನಾನು MLA ಆದೆ, ಅವರಲ್ಲಿ ಇದ್ದ ಗುಣ ಹೇಳಿಬಿಡ್ತೀನಿ. ಗೆಳೆಯ, ಒಳ್ಳೆ ಗೆಳೆಯ, ಒಳ್ಳೆ ಸ್ನೇಹಿತ, ಶ್ರೀಮಂತ ಹೃದಯ, ಧಾರಾಳತನ, ಕೈ ಚಾಚುವ ಕೆಲಸ, ಅಂದರೆ ಯಾರಿಗೆ ಬೇಕಾದರೂ ಸಹಾಯ ಹಸ್ತವನ್ನು ನೀಡ್ತಿದ್ದಂಥವತ್ತು, ಸಾಮಾಜಿಕ ಕೆಲಸ ಮಾಡೋರನ್ನು ಪ್ರೋತ್ಸಾಹಿಸ್ತಿದ್ರು. ಅದೆಲ್ಲಕ್ಕಿಂತ ಹೆಚ್ಚು ತಾನು ಕಲಾವಿದನಾದರೂ ಕೂಡ ಆ ಪ್ರಾರಂಭದ ದಿನಗಳಿಂದಲೂ ಕೂಡ ಪಕ್ಕದ ಪಾತ್ರಧಾರಿಗಳು ಚೆನ್ನಾಗಿ ಮಾಡ್ತಿದ್ದಾಗ ಪ್ರೋತ್ಸಾಹ ತುಂಬಿ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಅವ್ರಿಗೆ ಕೊಡಿ, ನಮಗೆ ಯಾಕೆ ನಮಗಿಂತ ಚೆನ್ನಾಗಿ ಮಾಡ್ತಾರೆ ಅನ್ನತಕ್ಕಂಥ ದಿಟ್ಟ ನಿಲುವನ್ನು ತಗೋತಾ ಇದ್ರು. ಆಮೇಲೆ ಮಾತು ನೇರ, ವಿಚಾರ ನೇರ, ಕಲ್ಮಶ ರಹಿತವಾದ ಹೃದಯ, ಅಂಥ ಒಬ್ಬ ವ್ಯಕ್ತಿಯನ್ನು ಸಿನಿಮಾ ರಂಗ ಕಳ್ಕೊಂಡಿದೆ. ಕೇವಲ ಸಿನಿಮಾ ರಂಗ ಅಲ್ಲ, ಅಂಬರೀಷು ನಾನಾ ವೇದಿಕೆಗಳಲ್ಲಿ ಗೆಳೆಯರನ್ನ ನಾವು ಕಳ್ಕೊಂಡಂಗಾಗಿದೆ. ಒಂದು ರಾಜಕಾರಣದಲ್ಲೂ ಕೂಡ, ಹಾಗೆ ಸಾಮಾಜಿಕ ಕ್ಷೇತ್ರಗಳಲ್ಲೂ, ಆಮೇಲೆ ಸಾಹಿತ್ಯ ಲೋಕದ ಬಹುತೇಕ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಅವರು ಯಾರಿಗೂ ಪರಿಚಯ ಇಲ್ಲ ಅಂತ ಹೇಳೋದೇ ಭಾಳ ಕಷ್ಟ ಇದೆ. ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟ ಮತ್ತು ಅಂತರರಾಜ್ಯ ಎಲ್ಲ ಕಡೆ ಕಲಾವಿದರ ಸ್ನೇಹಿತರು, ಅದಲ್ಲದೆ ವ್ಯಾಪಾರಸ್ಥರ ಸ್ನೇಹಿತರು, ದೊಡ್ಡ ಶ್ರೀಮಂತಿಕೆಯಿಂದ ಬದುಕೋದು ಗೊತ್ತಿತ್ತು, ಸಾಮಾನ್ಯ ಜನರನ್ನು ಅವರು ಸಮಾನವಾಗಿ ನೋಡ್ತಕ್ಕಂಥ ಭಾವನೆ ಇತ್ತು. ಮನುಷ್ಯರು, ಮೂಲತಃ ಮನುಷ್ಯರು. ನಾನಂತೂ ಭಾಳ ದುಃಖ ಆಗ್ತಿದ್ದೆ. ನನಗೆ 2-3 ಸತಿ MLA ಆಗಿದ್ದಾಗ ಸಹಾಯ ಮಾಡಿದಂಥ ಅಲ್ಲದೆ ಅವ್ರು ಯಾವುದೋ ಒಂದು ಕಾರಣಕ್ಕೆ ಸಹಾಯಾರ್ಥ ಒಂದು ಶೋ ಮುಖ್ಯಮಂತ್ರಿ ನಾಟಕ ಇಟ್ಟಾಗ ಸುಮಾರು 6 ಲಕ್ಷಕ್ಕೂ ಹೆಚ್ಚು ಕಲೆಕ್ಷನ್ ಆಗಬೇಕಾದ ಕೇಳಿದಾಗ 10-6 ಜನ ಕಲಾವಿದರನ್ನು ಕರ್ಕೊಂಡು ಬಂದು ಸ್ಟಾರ್ ನೈಟ್ ಮಾಡಿಸಿ ದುಡ್ಡನ್ನು ಕಲೆಕ್ಟ್ ಮಾಡಿ ಸ್ವಂತ ಖರ್ಚಿಂದ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದರು. ನಿಮಗೆಲ್ಲ ಗೊತ್ತಿರ್ಬೋದು, ನಾನೊಮ್ಮೆ ನಾಡು ನುಡಿ ಗಡಿ ವಿಚಾರದಲ್ಲಿ ಗಡಿಯ ಭಾಗದಲ್ಲಿ 52 ಗಡಿ ಓಡಾಡ್ತಿರ್ಬೇಕಾದ್ರೆ ಹೋಗಿ ಕೇಳಿದಾಗ ನೀನು ಮಾಡು ನಾನು ಪ್ರೋತ್ಸಾಹಿಸ್ತೇನೆ ಅಂದರು. ಕಲಾವಿದರು ಬಂದರೆ ಜನ ಸೇರ್ತಾರೆ, ಏನಾದರೂ ಉಪಕಾರ ಮಾಡಿ ಅಂತ ಅಂದರು. ಆಗ ಅವರು ತೊಂದ ಖರ್ಚಲ್ಲಿ 10-6 ಕಾರ್ಗಳು ಮಾಡಿ ಕಲಾವಿದರು ಕರ್ಕೊಂಡು ಅವರೇ ಸ್ವತಃ ಮಾಲೂರಿಗೆ ವಿಷ್ಣುವರ್ಧನ್ ಜೊತೆಯಲ್ಲಿ ಬಂದು ಒಂದು ಸುಮಾರು 15,000 ಜನಕ್ಕೆ ಭಾಷಣ ಮಾಡಿ ಪ್ರೋತ್ಸಾಹ ಕೊಡಿ ಅಂತ ಹೇಳಿದ್ರು. ಹೀಗೆ ಎಲ್ಲ ವಿಧದಲ್ಲೂ ಕೂಡ ರಾಜಕೀಯವಾಗಿ ಪಕ್ಷ ಭೇದ ಮರೆತು ಸಹಕಾರ ಕೊಡ್ತಿದ್ರು. ಆಮೇಲೆ ಊಟ ತಿಂಡಿ ವಿಚಾರದಲ್ಲಿ ಶೂಟಿಂಗ್ನಲ್ಲಿ ನಮಗೆ ಅವರು ಜೊತೇಲಿ ಕೂತ್ಕೊಂಡು ಊಟ ಮಾಡದೇ ಇದ್ರೆ ದುಃಖ ಆಗಿಬಿಡೋದು, ಅವ್ರ ಕಾರ್ನಲ್ಲಿ ಕರ್ಕೊಂಡೋಗ್ಬಿಡ್ತಿದ್ರು. ಈ ಥರದ ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡಿದ್ದೀವಿ. ಮಾತು ಹೊರಟು ಮನಸ್ಸು ತುಂಬ ಹೃದಯವಾಗಿತ್ತು. ಆಮೇಲೆ ಮಾತಿನಲ್ಲಿ ಎಲ್ಲೋ ಒಂದು ಕಡೆ ಅಹಂ ಕಾಣಿಸ್ತಿತ್ತು, ಒಂದು ಸ್ವಲ್ಪವೂ ಅಹಂ ಇರಲಿಲ್ಲ. ನಿಜವಾಗಲೂ ಮನುಷ್ಯ ತತ್ವ ಇರತಕ್ಕಂಥವರು. ನಮಗೆ 26 ವರ್ಷ ಬದುಕಬೋದಾಗಿತ್ತು. ಸಣ್ಣ ಸ್ವಂತ ಅಪರಾಧವೇ ಇರ್ಬೋದು, ಸ್ವಯಂಕೃತ ಅಪರಾಧ ಅಂತ ಹೇಳೋಕ್ಕಾಗುತ್ತೇನೆ, ಆರೋಗ್ಯವನ್ನು ಕಾಪಾಡಿಕೊಂಡಿದ್ದರೆ ಈ ರಾಜ್ಯದ ಒಬ್ಬ ದೊಡ್ಡ ರಾಜಕಾರಣಿಯೂ ಆಗ್ತಿದ್ದರು, ಇನ್ನೂ ದೊಡ್ಡ ಶಕ್ತಿ ಇತ್ತು. ಕಲಾವಿದರ ಭವನ ಇವತ್ತೇನಾದರೂ ನಾವು ಕಟ್ಟಿದರೆ ಅದು ಅಂಬರೀಷ್ಗೆ ಮುಡುಪಾಗಿಡಬೇಕು ನಾವು. ಹಾಗಾಗಿ ಇನ್ನು ಮುಂದೆ ರಾಜ್ಯ ಸರ್ಕಾರ, ನಾವು ಮತ್ತು ಮಂಡ್ಯದ ಜನತೆ ಮತ್ತು ಎಲ್ಲರೂ ಕೂಡ ಅವರು ಹಾಕಿಕೊಟ್ಟ ಹೃದಯವಂತಿಕೆ ಇದೆಯಲ್ಲ, ಅದನ್ನು ಬೆಳೆಸೋದಕ್ಕೆ ನಿರಂತರವಾದ ಚಟುವಟಿಕೆಗಳನ್ನು ಮಾಡೋದಕ್ಕೆ ಒಂದು ಸ್ಮಾರಕಗಳನ್ನು ಒಳ್ಳೆಯ ಜಾಗದಲ್ಲಿ ಮಾಡಿ ಅಂತ ನಾನು ಕೇಳ್ಕೊತೀನಿ. ಉದ್ವೇಗಕ್ಕೊಳಗಾಗಿ ಸಾರ್ವಜನಿಕರಿಗೆ ಅಭಿಮಾನಪೂರ್ವಕವಾಗಿ ಅನಂತ ಹೊಂದಿಸೋದ್ರ ಜೊತೆಗೆ ಅನಾಹುತಗಳಾಗದೆ ಇರೋ ರೀತಿಯಲ್ಲಿ ಅವರ ಆತ್ಮವನ್ನು ನಾವು ಮೇಲೆ ಕಳಿಸೋಣ ಅಂತ ಹೇಳಿ ನನ್ನ ಮಾತು. ಧನ್ಯವಾದ.